ಕೆಜಿಎಫ್ ನ ರಾಬರ್ಟ್ಸನ್ ಪೇಟೆಯ ಪ್ರಥಮ ದರ್ಜೆ ಕಾಲೇಜು 70 ವರ್ಷಗಳ ಹಿಂದಿನ ಕಟ್ಟಡವಾಗಿದ್ದು ಶಿಥಿಲ ಸ್ಥಿತಿಯಲ್ಲಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕಟ್ಟಡವನ್ನು ದುರಸ್ತಿ ಮಾಡಿಸಬೇಕಾಗಿದೆ. ಕೆಜಿಎಫ್ ನ ರಾಬರ್ಟ್ಸನ್ ಪೇಟೆಯ ಪ್ರಥಮ ದರ್ಜೆ ಕಾಲೇಜು 70 ವರ್ಷಗಳ ಹಿಂದೆ ಪ್ರೇಶಾಲಿಯಾಗಿ ಆರಂಭವಾಗಿತ್ತು. ನಂತರ ಕಾಲೇಜು ಆದಾಗಿ ಪ್ರಾರಂಭವಾಗಿತ್ತು. ಆದರೆ ಈಗ ಅದು ತುಂಬಾ ಕಳಪೆ ಸ್ಥಿತಿಯಲ್ಲಿದೆ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಅದರಲ್ಲೇ ಮಾಡ್ತಾ ಇದ್ದಾರೆ. ಮೇಲ್ಛಾವಣಿ ಸೋರಿಕೆ ಆಗ್ತಿದ್ದು ಅಡ್ಡಗೋಡೆ ಬೀಳುವ ಸ್ಥಿತಿಯಲ್ಲಿದೆ. ಯಾವುದೇ ಸಮಯದಲ್ಲಾದರೂ ವಿದ್ಯಾರ್ಥಿಗಳ ತಲೆ ಮೇಲೆ ಬೀಳಬಹುದು. ಕಾಲೇಜು ಸಂಬಂಧಿಸಿದ ಇಲಾಖೆಯನ್ನು ಯಾರು ನೋಡಿಕೊಳ್ಳುತ್ತಾರೆ? ರಾಜಕೀಯ ಸಂಸದರ ಅಥವಾ ಶಾಸಕರ ಎಂಬ ಗೊಂದಲ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳಲ್ಲಿದೆ.